ಹಲೋ ಫ್ರೆಂಡ್ಸ್, ಕನ್ನಡ ಇನ್ಫೋ ಮೀಡಿಯಾ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರಪಂಚದ ಅತ್ಯಂತ ಡೇಂಜರಸ್ ಬರ್ಡ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಈ ಬರ್ಡ್ಸ್ ಎಷ್ಟು ಡೇಂಜರಸ್ ಅಂದರೆ ಇದನ್ನು ನೋಡಿ ನೀವು ಭಯ ಪಡ್ತೀರಾ. ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗೆ ಕಾಣುತ್ತಿರುವ ರೆಡ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡಿ. 5ನೇಯದು ವುಡೆಡ್ ಪಿಟೋಯಿ. ವಿಷ ಇರುವ ಪ್ರಾಣಿ ಅಂದರೆ ನಮಗೆ ನೆನಪು ಬರೋದು ಹಾವುಗಳು, ಕೆಲವು ರೀತಿಯ ಮೀನುಗಳು ಹಾಗೂ ಕೆಲವು ಪ್ರಾಣಿಗಳು. ಪಕ್ಷಿಗಳಲ್ಲಿ ಕೂಡ ವಿಷ ಇರುತ್ತೆ, ಅದೇ ವುಡೆಡ್ ಪಿಟೋಯಿ ಅನ್ನುವ ಪಕ್ಷಿ. ಈ ಪಕ್ಷಿ ಆರೆಂಜ್ ಬಣ್ಣದಲ್ಲಿ ಇರುತ್ತೆ. ಈ ಪಕ್ಷಿಯ ರೆಕ್ಕೆ ಮತ್ತು ಚರ್ಮದಲ್ಲಿ ನ್ಯೂಟ್ರೋಟಾಕ್ಸಿಕ್ ಆಲ್ಕೋಹಾಲಿಕ್ಸ್ ಅನ್ನುವ ವಿಷ ಇರುತ್ತೆ. ಈ ಪಕ್ಷಿಯನ್ನ ಮುಟ್ಟಿದ್ರು ಅಥವಾ ತಿಂದ್ರು ಸಾವನ್ನಪ್ತಾರೆ. ಅದು ಪ್ರಾಣಿ ಆಗಲಿ ಅಥವಾ ಮನುಷ್ಯನೇ ಆಗಲಿ ಸಾವನ್ನಪ್ತಾನೆ. ಈ ಪಕ್ಷಿ ನ್ಯೂಜೆನಿಯಾಗೆ ಸೇರಿದ ಪಕ್ಷಿ. ಅಲ್ಲಿನ ಜನರು ಈ ಪಕ್ಷಿಯಿಂದ ದೂರ ಇರ್ತಾರೆ. 4ನೇಯದು ಹಾರ್ಪಿ ಈಗಲ್. ಸೌತ್ ಅಮೆರಿಕಾಗೆ ಸೇರಿದ ಈ ಪಕ್ಷಿಯ ರೆಕ್ಕೆ 7.5 ಅಡಿ ಉದ್ದ ಇರುತ್ತೆ. ಇದರ ಶರೀರ 40 ಅಗಲ ಇರುತ್ತೆ. ಇದು ಪಕ್ಷಿಯ ರೂಪದಲ್ಲಿ ಇರುವ ರಾಕ್ಷಸಿ. ಇದು ಗಿಡ ಮರದಲ್ಲಿ ಇರುವ ಪಕ್ಷಿಗಳನ್ನ ಹಾಗೂ ಹಾವುಗಳನ್ನ ಮತ್ತೆ ಪ್ರಾಣಿಗಳನ್ನ ಈಸಿಯಾಗಿ ಇಟ್ಕೊಂಡು ಸಾಯಿಸಿ ತಿಂದು ಬಿಡುತ್ತೆ. ಈ ಪಕ್ಷಿಯ ಪಂಜ ಕರಡಿ ಪಂಜಗಿಂತ ದೊಡ್ಡದಾಗಿ ಇರುತ್ತೆ. ಈ ಪಕ್ಷಿಯ ಪಂಜ ಈ ಪಕ್ಷಿಗಿಂತ ತೂಕ ಇರುವ ಜಿಂಕೆಗಳನ್ನ ಪಂಜರದಿಂದ ಎತ್ತಿಕೊಂಡು ಹೋಗುತ್ತೆ. 3ನೇಯದು ಮ್ಯೂಟ್ ಸ್ವಾನ್. ನೀರಿನಲ್ಲಿ ವಾಸಿಸುವ ದೊಡ್ಡ ಪಕ್ಷಿಗಳ ಲಿಸ್ಟ್ನಲ್ಲಿ ಇದು ಕೂಡ ಒಂದು. ಸ್ವಾನ್ ಅಂದರೆ ಹಂಸ, ಆದರೆ ಇದು ಸಾಮಾನ್ಯ ಹಂಸ ಜಾತಿಗೆ ಸೇರಿದ ಪಕ್ಷಿ ಅಲ್ಲ, ಇದು ಬೇರೆ ಜಾತಿಗೆ ಸೇರಿದ ಪಕ್ಷಿ. ಈ ಪಕ್ಷಿ ಸುಮಾರು 13 kgಗಳ ತೂಕ ಇರುತ್ತೆ. ಈ ಪಕ್ಷಿಯ ರೆಕ್ಕೆ ಸುಮಾರು 8 ಅಡಿಗಳ ಉದ್ದ ಇರುತ್ತೆ. ಈ ಪಕ್ಷಿ ನಾಯಿಗಳನ್ನ ಕೂಡ ಸಾಯಿಸುತ್ತೆ. ಈ ಪಕ್ಷಿ ಮನುಷ್ಯನ ಕಾಲು ಮೂಳೆಗಳನ್ನ ಮುರಿದು ಹಾಕುತ್ತೆ. ಡೇಂಜರಸ್ ಪಕ್ಷಿಗಳಲ್ಲಿ ಇದು ಕೂಡ ಒಂದು. 2ನೇಯದು ಈಗಲ್. ಈ ಪಕ್ಷಿ ನೋಡೋದಿಕ್ಕೆ ದೊಡ್ಡದಾಗಿ ಇರುತ್ತೆ ಹಾಗೂ ಡೇಂಜರಸ್ ಆದ ಪಕ್ಷಿ. ಈ ಪಕ್ಷಿ ಪ್ರಪಂಚದಲ್ಲೆಲ್ಲ ಸ್ಥಳಗಳಲ್ಲಿ ಇರುತ್ತೆ. ಈ ಪಕ್ಷಿ ತುಂಬಾ ಶಕ್ತಿಕರ ಪಕ್ಷಿ. ಈ ವಿಡಿಯೋದಲ್ಲಿ ನೀವು ಒಂದು ಗೋಲ್ಡನ್ ಈಗಲ್ ಮೇಕೆಯನ್ನು ಹೇಗೆ ಎತ್ತಿಕೊಂಡು ಹೋಗುತ್ತಿದೆ ನೋಡಿ, ಆದ್ರೆ ಅದು ಮಧ್ಯದಲ್ಲಿ ಜಾರಿ ಹೋಗುತ್ತೆ. ಅಷ್ಟೇ ಅಲ್ಲ, ಈ ಪಕ್ಷಿ ಬೆಕ್ಕುಗಳನ್ನ ನಾಯಿಗಳನ್ನ ಎತ್ತುಕೊಂಡು ಹೋಗಿ ತಿನ್ನುತ್ತೆ ಹಾಗೂ ಈ ಈಗಲ್ಗಳು ಮನುಷ್ಯರನ್ನು ಕೂಡ ಎತ್ತಿಕೊಂಡು ಹೋಗುತ್ತೆ. 1ನೇಯದು ಸದರ್ನ್ ಜೈಂಟ್ ಪೆಟ್ರೇಲ್. ಈ ಪಕ್ಷಿ ಸಮುದ್ರದಲ್ಲಿ ವಾಸಿಸುತ್ತೆ. ಈ ಪಕ್ಷಿ ತುಂಬಾ ಭಯಂಕರ ಹಾಗೂ ಅಪಾಯಕಾರಿಯಾದ ಪಕ್ಷಿ. ಇದು ಸತ್ತೋಗಿರೋ ಪ್ರಾಣಿ ಪಕ್ಷಿಗಳನ್ನ ತಿನ್ನುತ್ತೆ ಹಾಗೂ ಚಿಕ್ಕ ಚಿಕ್ಕ ಪ್ರಾಣಿಗಳನ್ನ ಬೇಟೆಯಾಡಿ ತಿನ್ನುತ್ತೆ. ಈ ಪಕ್ಷಿ ಎಷ್ಟು ಭಯಂಕರ ಅಂದ್ರೆ ನೋಡಿ, ಫೋಟೋದಲ್ಲಿ ಒಂದು ಪ್ರಾಣಿಯ ಕಣ್ಣು ಒಳಗೆ ತಲೆ ಒಳಗಡೆ ಇಟ್ಟು ಹೇಗೆ ತಿನ್ನುತ್ತಿದೆ ನೋಡಿ. ಈ ಪಕ್ಷಿ ಸುಮಾರು 5.6 kgಗಳಷ್ಟು ತೂಕ ಇರುತ್ತೆ. ಇದರ ರೆಕ್ಕೆ 6 ಅಡಿಗಳ ಉದ್ದ ಇರುತ್ತೆ. ಈ ಪಕ್ಷಿ ಪೆಂಗ್ವಿನ್ ಮರಿಗಳನ್ನ ಕೂಡ ತಿನ್ನುತ್ತೆ. ಈ ಪಕ್ಷಿ ಬೇರೆ ಜಾತಿಯ ಪಕ್ಷಿಗಳನ್ನ ನೀರಿನಲ್ಲಿ ಹಾಕಿ ತುಳಿದು ಆ ಪಕ್ಷಿಯನ್ನ ಉಸಿರಾಡೋದಕ್ಕೆ ಆಗದೆ ಸಾಯಿಸಿಬಿಟ್ಟು ಅದನ್ನ ತಿನ್ನುತ್ತೆ. ಫ್ರೆಂಡ್ಸ್, ಇದು ಈ ವಿಡಿಯೋದಲ್ಲಿ ಇರುವ ಮಾಹಿತಿ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಟೇಕ್ ಕೇರ್, ಬಾಯ್.